ಪ್ರಪಂಚದಲ್ಲಿರುವಂತಹ ಕಾಡು ಮೇಡುಗಳನ್ನು ನೋಡದೇ ಇರುವವನೇನು ರಕ್ತ ಬೀತನಲ್ಲ. ಆದರೆ ಇಂಥ ಭಯಾನಕವಾಗಿರುವಂತಹ ಗುಂಡಾರಣ್ಯವನ್ನು ಸೊಪ್ರದಲ್ಲಿಯೂ ಕೂಡ ಕಲ್ಪಿಸಿಕೊಳ್ಳಿ. ಇದು ಕಾಡಲ್ಲ, ಇದೊಂದು ಚಕ್ರವ್ಯೂಹ ಎಂಬುದಕ್ಕೆ ಯಾವ ಅನುಮಾನವೂ ಇಲ್ಲ. ಸರಿ ಸರಿ ಸರಿ, ಈ ಭೂಮಿಯಲ್ಲಿ ಕದಂಬ ಎನ್ನುವಂತಹ ಒಂದು ವನವಿದೆ ಎಂಬುದನ್ನು ಹೇಳಿ ಕೇಳಿ ಮಾತ್ರವೇ ನಾವು ತಿಳಿದುಕೊಂಡದ್ದೇ ಹೊರತು ಕಣ್ಣಾರೆ ಕಂಡವರು ಯಾರೂ ಇಲ್ಲ. ಇಲ್ಲಿಗೆ ಬರುವುದಕ್ಕೆ ಯಾರಿಂದರೂ ಸಾಧ್ಯವಿಲ್ಲ. ಅಂತಹ ದೇವಭೂಮಿಯಾಗಿದೆ ಇದು. ಅಂತಹ ಕ್ಷೇತ್ರಕ್ಕೆ ಮನೋವೇಗದ ಬಲುಗೊಳ್ಳುವಂತಹ ಚಂಡಮುಂಡರು ಕಾಲುಗುರಿದರು. ಆ ಬಳಿಕವೇ ದಾನವರಾಗಿರುವಂತಹ ಮಾಗವರಕ್ಕೊಂದು ದಾರಿ ದೊರಕಿದೆ. ಹಾಗೆಂದು ಆಗಮನಕ್ಕೆ ದಾರಿ ದೊರಕಿದೆ ವಿನಃ ನಿರ್ಗಮನಕ್ಕೆ ದಾರಿ ದೊರಕಲಿಲ್ಲ. ಶೋಣಿತಾಪುರದಿಂದ ಬಂದಿರುವ ಯಾರೂ ಕೂಡ ಹಿಂದೆ ಹೋಗಲಿಲ್ಲ. ಏನೋ ಶ್ರೀದೇವಿಯ ಕಾರುಣ್ಯದಂತೆ ಸುಗ್ರೀವನೊಬ್ಬ ಹಿಂದೆ ಹೋಗಿದ್ದಾನೆ. ಅಂತಹ ಕ್ಷೇತ್ರದಲ್ಲಿ ಹೆಣ್ಣೊಬ್ಬಳೆ ಇದ್ದಾಳೆ ನಂಬುವುದೇ ನಮಗೆ ಕಷ್ಟ ಸಾಧ್ಯವಾಗಿತ್ತು. ಸುಗ್ರೀವ ಕಣ್ಣಾರೆ ಕಂಡ ಬಳಿಕ ನಂಬುವುದು ಅನಿವಾರ್ಯವಾಗಿತ್ತು. ಅಂತಹ ಹೆಣ್ಣನ್ನು ನೋಡುವುದಕ್ಕಾಗಿ ಬಂದಿದ್ದೇನೆ. ಆಶ್ಚರ್ಯ ಪರಮಾಶ್ಚರ್ಯ, ನಡು ಮಧ್ಯಾಹ್ನದ ಕಾಲದಲ್ಲಿಯೂ ಕೂಡ ಸೂರ್ಯನ ರಕ್ಷಿಸೋಗುವುದಿಲ್ಲ. ಬಂದು ಕತ್ತಲ ಆವೃತವಾಗಿರುವಂತಹ ವನವಿಂದು ಯಾವುದೋ ಒಂದು ರಕ್ತಜ್ಯೋತಿಯಿಂದ ವಿಕಸಿತವಾಗಿದೆ. ವನ ವನಿತೆ ವಾಸಂತಿಗೆಯಾಗಿ ರಂಜಿಸುತ್ತಾ ಇದ್ದಾಳೆ. ಬೀಸುತ್ತಿರುವ ತಂಗಾಳಿಯಲ್ಲಿ ತುಂಬಿದ ಮಧುವನ್ನು ಆಕ್ರಾಡಿಸಿದಾಗ ಮೈ ಮನ ಪುಳಕಗೊಳ್ಳುತ್ತಾ ಇದೆ. ಇಂತಹ ವ್ಯತ್ಯಾಸ ಆಗುವುದಕ್ಕೆ ಕಾರಣ ಶ್ರೀದೇವಿ ಲೀಲಾಮೃತ ಎಂಬುದು ಸ್ಪಷ್ಟ. ಏನದು ಸುಸ್ವರ ಕೇಳಿ ಬರುತ್ತಾ ಇವೆ, ಅತ್ತ ಕಡೆ ಗಮನಿಸ್ತೇನೆ. ಜಯ ಜಯ
ಜಯದೇವಿ ವಿರೂಪಾಕ್ಷ ಜಯ ಬಂದವರ ಪ್ರದೇಶ.